ಹಲೋ ಫ್ರೆಂಡ್ಸ್, ವೆಲ್ಕಮ್ ಟು ಮೈ ಯೂಟ್ಯೂಬ್ ಚಾನಲ್. ನಾನಿವತ್ತು ಒಂದು ಮನೆಮದ್ದನ್ನು ಹೇಳಿಕೊಡ್ತಿದ್ದೇನೆ. ಸಣ್ಣ ಮಕ್ಕಳಿಗೆ ಕೋಲ್ಡ್ ಕಫ ಆದಾಗೆಲ್ಲ ಹೇಗೆ ಯೂಸ್ ಮಾಡ್ಬೋದು ಅಂತ ಹೇಳ್ಬಿಟ್ಟು. ಅದಕ್ಕೋಸ್ಕರ ನಾನು ದೊಡ್ಡಪತ್ರೆ ಗಿಡನ ತಗೊಳ್ತಿದ್ದೇನೆ. ಈ ದೊಡ್ಡಪತ್ರೆ ಎಲೆಯನ್ನು ಎಲ್ಲರೂ ಸಣ್ಣ ಮಕ್ಕಳು ಮನೆಯಲ್ಲಿ ಎಲ್ಲರೂ ಪಾಟಲ್ಲಿ ಯಾವುದರಲ್ಲಿ ಹತ್ರ ಹಾಕಿ ಇದನ್ನು ನೆಡಬೇಕು. ಇದನ್ನು ಹೇಗೆ ಯೂಸ್ ಮಾಡೋದು ಅಂತ ಹೇಳ್ಬಿಟ್ಟು ತೋರಿಸ್ಕೊಡ್ತೇನೆ. ಫಸ್ಟಿಗೆ ಒಂದು ಸಣ್ಣ ಕಾವಲಿ ತಗೊಂಡಿದ್ದೇನೆ. ಅದರಲ್ಲಿ 4 ಎಲೆಯನ್ನು ತಗೊಳ್ತಿದ್ದೇನೆ. ಸಣ್ಣ ಮಕ್ಕಳಿಗೆ ಯೂಸ್ ಮಾಡುವಾಗ ಕ್ವಾಂಟಿಟಿ ಸಹ ನಾವು ಕಡಿಮೆ ತಗೊಳ್ಬೇಕು. ಈಗ ನಾನು 4 ಎಲೆ ತಗೊಂಡ್ಬಿಟ್ಟು ಅದನ್ನು ಬಿಸಿಗೆ ಇಟ್ಟಿದ್ದೇನೆ ಕಾವಲಿಯನ್ನು. ಅದು ಸಣ್ಣ ಫ್ಲೇಮಲ್ಲಿ ಉರಿಯಲ್ಲಿ ಇದನ್ನು ಬಿಸಿ ಮಾಡಬೇಕು. ಯಾಕಂತ ಹೇಳಿದ್ರೆ ಇದು ಎಲೆ ಸೀದೋಗಬಾರ್ದು. ಇದು ಜಾಸ್ತಿ ಫ್ಲೇಮಲ್ಲಿ ಇಟ್ಟರೆ ಎಲೆ ಸೀದೋಗುತ್ತೆ, ರಸ ಸಿಗಲ್ಲ ನಮಗೆ. ಇದರದ್ದು ಎಲೆಯದ್ದು ರಸ ಬೇಕು, ಅದಕ್ಕೋಸ್ಕರ. ಈಗ ಇದು ಎಲೆಯದು ಕಲರ್ ಚೇಂಜ್ ಆಗ್ತಾ ಇದೆ ನೋಡಿ, ಬಿಸಿ ಆಗ್ತಾ ಇದ್ದಾಗೆ. ಈಗ ಸ್ವಲ್ಪ ಹೊತ್ತು ಬಿಸಿ ಮಾಡಬೇಕು ಇದನ್ನು. ಇದು ಸಣ್ಣ ಮಕ್ಕಳಿಗೆ ಸ್ಟಾರ್ಟಿಂಗ್ ಶೀತ ಜ್ವರ ಸ್ಟಾರ್ಟಿಂಗ್ ಇರುವಾಗ ಇದು ಕೊಟ್ಟರೆ ಗುಣ ಆಗುತ್ತೆ. ಜಾಸ್ತಿ ಆದರೆ ಗುಣ ಆಗೋದಿಲ್ಲ, ಹಾಸ್ಪಿಟಲ್ಗೆ ಹೋಗಬೇಕಾಗುತ್ತೆ. ಸ್ಟಾರ್ಟಿಂಗಲ್ಲಿ ಮದ್ದು ಇದನ್ನು ಯೂಸ್ ಮಾಡ್ಬೋದು. ಈಗ ಇಷ್ಟು ಬಿಸಿ ಆದಾಗ ಇಮಿಡಿಯೇಟ್ ನಾವು ಎಲೆಯನ್ನು ತೆಗಿಬೇಕು. ಎಲೆಯನ್ನು ತೆಗೆದು ಸಣ್ಣ ತಟ್ಟೆಯಲ್ಲಿ ಹಾಕ್ತಿದ್ದೇನೆ ನಾನು. ಇದನ್ನೀಗ ಹೇಗೆ ಯೂಸ್ ಮಾಡೋದು ಅಂತೇಳಿ ಹೇಳ್ಕೊಡ್ತೇನೆ. ಫಸ್ಟಿಗೆ ನಾನು ಇದರಲ್ಲಿ 2 ಎಲೆಯನ್ನು ತಗೊಂಡಿದ್ದೇನೆ. ಈ 2 ಎಲೆಯನ್ನು ನಾನು ಸ್ವಲ್ಪ ಹಿಂಡಬೇಕು, ಅದನ್ನು ರಸ ತೆಗೆಯುವಾಗೆ ಮಾಡಬೇಕು. ನೋಡಿ, ಈಗ ರಸ ಬಿಡ್ತಾ ಇದೆ. ಇದನ್ನು ಮಕ್ಕಳ ಹಣೆಗೆ, ಕಿವಿಯ ಸಂದಿಗೆ ಮತ್ತು ಕುತ್ತಿಗೆಗೆ, ಎದೆಗೆ, ಬೆನ್ನಿಗೆ, ಅಂಗಾಲಿಗೆ, ಅಂಗೈಗೆ ಎಲ್ಲ ಇದನ್ನು ಉಜ್ಜಬೇಕು. ಈ ಎಲೆಯಿಂದ ಬಿಸಿ ಸ್ವಲ್ಪ ಬಿಸಿ ಆರಿದ ಮೇಲೆ ಉಜ್ಜಬೇಕು. ಮತ್ತು ಉಳಿದಂಥ 2 ಎಲೆಯಿಂದ ನಾನು ಇದರದ್ದು ರಸ ಹಿಂಡ್ತಿದ್ದೇನೆ. ಇದನ್ನೀಗ ರಸ ಹಿಂಡ್ಬಿಟ್ಟು ರಸ ತೆಗಿಬೇಕು. ಇದಕ್ಕೆ ಸ್ವಲ್ಪ ನಾನೀಗ ಇಲ್ಲಿ ಜೇನುತುಪ್ಪವನ್ನು ಯೂಸ್ ಮಾಡ್ತಿದ್ದೇನೆ. ಈಗ ಇದಕ್ಕೆ ಸ್ವಲ್ಪ ಜೇನುತುಪ್ಪ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಮಕ್ಕಳಿಗೆ, ಒಂದು ಸಣ್ಣ ಮಗು ಆದರೆ, ಈಗ 6 ತಿಂಗಳ ಒಳಗಡೆ ಮಗು ಆದರೆ 1/4 ಸ್ಪೂನ್ ಕೊಟ್ಟರೆ ಸಾಕಾಗುತ್ತೆ. ಇದನ್ನು ಸಣ್ಣ ಮಕ್ಕಳಾದರೆ ಸ್ವಲ್ಪ ಕೊಡಬೇಕು, ದೊಡ್ಡ ಮಕ್ಕಳಾದರೆ ಸ್ವಲ್ಪ ಜಾಸ್ತಿ ಕೊಡ್ಬೋದು. ಇದನ್ನು 1/4 ಸ್ಪೂನು 3 ಸಲ ಬೆಳಗ್ಗೆ ಮಧ್ಯಾಹ್ನ ರಾತ್ರಿ ಥರ 3 ಸಲ ಕೊಡಬೇಕು, ತಿನ್ನಿಸ್ಬೇಕು. ಮತ್ತು ಆ ಎಲೆಯಿಂದ ಉಜ್ಜಬೇಕು, ಆಗ ಗುಣ ಆಗುತ್ತೆ. ಇದು ದೊಡ್ಡವರಿಗಾದರೆ ಇನ್ನೊಂದು ಮದ್ದನ್ನು ಹೇಳ್ತಿದ್ದೇನೆ. ಅದಕ್ಕೋಸ್ಕರ ನಾನೊಂದು ಕುಟ್ಟಣಿಗೆಯನ್ನು ತಗೊಳ್ತಿದ್ದೇನೆ. ಇದಕ್ಕೆ 2 ಎಲೆ ಹಸಿ ಎಲೆ ದೊಡ್ಡಪತ್ರೆ, ಹಸಿ ತುಂಬೆ ಎಲೆ 2, ಮತ್ತು ಒಂದು ಸಣ್ಣ ಪೀಸು ಶುಂಠಿ, ಮತ್ತು 3 ಕಾಳುಮೆಣಸನ್ನು ಹಾಕ್ತಿದ್ದೇನೆ. ಇದನ್ನು ಚೆನ್ನಾಗಿ ಜಜ್ಜಿಬಿಟ್ಟು ರಸ ಬರುವ ತನಕ ಜಜ್ಜಬೇಕು. ಈಗ ಚೆನ್ನಾಗಿ ನಾನು ಜಜ್ಜಿದ್ದೇನೆ. ಈಗ ಇದರದ್ದು ರಸವನ್ನು ಹಿಂಡಿ ತೆಗಿಬೇಕು ನಾವು. ಈಗ ನೋಡಿ, ರಸವನ್ನೀಗ ತೆಗೆದಿದ್ದೇನೆ ನಾನು. ಇಷ್ಟು ರಸ ಬಂದಿದೆ ನಮಗೀಗ. ನಾನು ಇದನ್ನೀಗ ಚೆನ್ನಾಗಿ ಹಿಂಡಿ ತೆಗೆದಿದ್ದೇನೆ. ಇದಕ್ಕೆ ಸಾಗೆ ಇದು ಜೇನುತುಪ್ಪ ಹಾಕಬೇಕು. ಮಕ್ಕಳಿಗೆ ಸ್ವಲ್ಪ ಜಾಸ್ತಿ ಹಾಕಿದರೆ ಸಹ ಪರವಾಗಿಲ್ಲ, ಜೇನುತುಪ್ಪ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದನ್ನೊಂದು 3/4 ಸ್ಪೂನಷ್ಟು ದೊಡ್ಡ ಮಕ್ಕಳಿಗಾದರೆ ಕೊಡ್ಬೋದು. 1 ವರ್ಷ ಮೇಲೆ ಮಕ್ಕಳಿಗಾದರೆ 3/4 ಸ್ಪೂನ್ನಷ್ಟು ಕೊಡ್ಬೋದು, ಇಷ್ಟಿಷ್ಟು ಕೊಡ್ಬೋದು. ಅದು ಸಹ ಹಾಗೆ 3 ಹೊತ್ತು ಕೊಡಬೇಕು. ಸ್ಟಾರ್ಟಿಂಗ್ ಕೋಲ್ಡ್ ಎಲ್ಲ ಇದ್ದಾಗ ಮಾತ್ರ ಇದು ಗುಣ ಆಗುತ್ತೆ, ಮತ್ತು ಜಾಸ್ತಿ ಆದಾಗ ಹಾಸ್ಪಿಟಲ್ಗೆ ಹೋಗಬೇಕಾಗುತ್ತೆ. ಸ್ಟಾರ್ಟಿಂಗೇ ಇರುವಾಗ ಕೊಟ್ಟರೆ ಬೇಗ ಗುಣ ಆಗುತ್ತೆ. ಥ್ಯಾಂಕ್ ಯು.